ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ಶಂಕರ್. ನೀವು ನೋಡ್ತಾ ಇದ್ದೀರಾ ಅಕ್ಷಯ ಕನ್ನಡ ಯೂಟ್ಯೂಬ್ ಚಾನಲ್. ಸಾವಿರ ವರ್ಷಗಳಿಂದ ಭೂಮಿಯ ಮೇಲೆ ಕಾಣಿಸುವ ಅನೇಕ ಜಾತಿಯ ವಿಷಪೂರಿತವಾದ ಹಾವುಗಳು ಈ ಭೂಮಿಯ ಮೇಲೆ ತುಂಬಾನೇ ಇವೆ. ಅಂತ ಪ್ರಮಾದಕರವಾದ, ಭಯಂಕರವಾದ, ವಿಷಪೂರಿತವಾದ ಹಾವುಗಳಲ್ಲಿ ಕೂಡ ಕೆಲವು ಹಾವುಗಳು ತುಂಬಾ ಸುಂದರವಾಗಿ ಅಂದವಾದ ಹಾವುಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ, ಬನ್ನಿ. ಸ್ನೇಹಿತರೆ, ಈ ಹಾವುಗಳು ಬೆಲೆ ಕೂಡ ಮಾರ್ಕೆಟ್ನಲ್ಲಿ ಲಕ್ಷಾಂತರದಲ್ಲಿ ಇರುತ್ತೆ. ಈ ಹಾವುಗಳು ಕಡಿಮೆ ಸಂಖ್ಯೆಯಲ್ಲಿ ಇರುವುದರಿಂದ ಮಾರ್ಕೆಟ್ನಲ್ಲಿ ತುಂಬಾ ದುಬಾರಿ ಆಗಿರುತ್ತೆ. ಅಂತ ಹಾವುಗಳ ಬಗ್ಗೆ, ಅಂತ ಸುಂದರವಾದ ಆಕರ್ಷಣೀಯವಾದ ಹಾವುಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ, ಬನ್ನಿ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಸ್ಮಾಲ್ ರಿಕ್ವೆಸ್ಟ್. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ವಾಟ್ಸ್ಆ್ಯಪ್ ಮತ್ತು ಫೇಸ್ಬುಕ್ ಮುಖಾಂತರ ಶೇರ್ ಮಾಡಿ. ನಂಬರ್ 1, ರೆಡ್ ಹೆಡೆಡ್ ಕ್ರೈಟ್. ಫ್ರೆಂಡ್ಸ್, ಈ ಹಾವಿನ ಹೆಸರು ಕೇಳಿದ ತಕ್ಷಣ ಹಾವಿನ ತಲೆ ಭಾಗ ಕೆಂಪು ಬಣ್ಣದಲ್ಲಿ ಇರುತ್ತೆ ಅಂತ ಅರ್ಥವಾಗಿರುತ್ತೆ. ಫ್ರೆಂಡ್ಸ್, ಈ ಹಾವು ನೋಡುವುದಕ್ಕೆ ಕೆಂಪು ಬಣ್ಣದಲ್ಲಿ ಇದ್ದು ನೋಡುವುದಕ್ಕೆ ತುಂಬಾ ಸುಂದರವಾಗಿರುತ್ತೆ. ಈ ಹಾವುಗಳು ಥೈಲ್ಯಾಂಡ್ ನಲ್ಲಿ ಪಶ್ಚಿಮ ಬೆಟ್ಟದಲ್ಲಿ ತುಂಬಾ ಕಾಣಿಸಿಕೊಳ್ಳುತ್ತವೆ. ಈ ಹಾವುಗಳು ಹೆಚ್ಚು ಕಡಿಮೆ 7 ಫೀಟ್ ಉದ್ದವಾಗಿ ಬೆಳೆಯುತ್ತೆ. ಈ ಹಾವುಗಳನ್ನು ನೋಡುವುದಕ್ಕೆ ಎಷ್ಟು ಸುಂದರವಾಗಿ ಇರುತ್ತೆ ಅಷ್ಟೇ ಭಯಂಕರವಾದ ವಿಷಪೂರಿತ ಕೂಡ ವಾಗಿರುತ್ತೆ. ಸ್ನೇಹಿತರೆ, ನಂಬರ್ 2, ಗ್ರೀನ್ ಟ್ರೀ ಪೈಥಾನ್. ಸ್ನೇಹಿತರೆ, ಈ ಹಾವುಗಳು ನೋಡುವುದಕ್ಕೆ ತುಂಬಾ ಸುಂದರವಾಗಿರುತ್ತೆ. ಯಾಕೆ ಅಂತಂದ್ರೆ, ಇವುಗಳ ಬಣ್ಣ ಗಿಡ ಮರಗಳ ಎಲೆಯ ಹಚ್ಚು ಹಸಿರು ಬಣ್ಣ ಹೊಂದಿರುತ್ತೆ. ಈ ಹಾವುಗಳು ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಐರ್ಲೆಂಡ್ ನಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ. ಈ ಹಾವುಗಳು ನೋಡುವುದಕ್ಕೆ ಎಷ್ಟು ಅಂದವಾಗಿ ಇರುತ್ತೆ ಅಂದ್ರೆ ಅಷ್ಟೇ ಪ್ರಮಾದಕರ ಕೂಡ ವಾಗಿರುತ್ತೆ. ಈ ಹಾವುಗಳು 6 ಅಡಿ ಉದ್ದಕ್ಕಿಂತ ಜಾಸ್ತಿ ಬೆಳೆಯುತ್ತೆ. ಈ ಹಾವುಗಳು ಹೆಚ್ಚಾಗಿ ಹಚ್ಚು ಹಸಿರು ಬಣ್ಣ ಇರುವ ಗಿಡ ಮರಗಳಲ್ಲಿ ಬೆಳೆಯುವುದಕ್ಕೆ ಇಷ್ಟವನ್ನ ಪಡುತ್ತೆ. ಸ್ನೇಹಿತರೆ, ನಂಬರ್ 3, ಬ್ಲೂ ರೇಜರ್ ಸ್ನೇಕ್. ಬ್ಲೂ ರೇಜರ್ ಸ್ನೇಕ್ ಸೌತ್ ಪಿಂಜನಿಯ ಐರ್ಲೆಂಡ್ ನಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಈ ಹಾವುಗಳ ಉದ್ದ ಹೆಚ್ಚು ಕಡಿಮೆ 5 ರಿಂದ 6 ಫೀಟ್ ವರೆಗೂ ಬೆಳೆಯುತ್ತೆ. ಈ ಹಾವುಗಳು ಹೆಚ್ಚಾಗಿ ನದಿಗಳು, ಸರಸುಗಳ ತೀರದಲ್ಲಿ ಹೆಚ್ಚಾಗಿ ಇರುತ್ತವೆ. ಈ ಹಾವು ನೀಲಿ ಬಣ್ಣದಲ್ಲಿ ಮೆರೆಯುತ್ತಾ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಈ ಹಾವಿನ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಹೆಚ್ಚಾಗಿ ವಿಷ ಇರುವುದಿಲ್ಲ. ಈ ಹಾವು ಚಿಕ್ಕ ಚಿಕ್ಕ ಕ್ರಿಮಿ ಕೀಟಕಗಳನ್ನು ತಿಂದು ಬದುಕುತ್ತೆ. ನಂಬರ್ 4, ವೈಟ್ ಸ್ನೇಕ್. ಫ್ರೆಂಡ್ಸ್, ಇಲ್ಲಿವರೆಗೂ ಸಾಧಾರಣವಾಗಿ ಕಪ್ಪು ಅಥವಾ ಗೋಧಿ ಬಣ್ಣದ ಹಾವುಗಳನ್ನ ನಾವು ನೋಡಿರ್ತೀವಿ. ಆದ್ರೆ ಇಲ್ಲಿರುವ ಹಾವುಗಳು ಪ್ಯೂರ್ ವೈಟ್ ಬಣ್ಣದಲ್ಲಿ ಮೆರೆಯುತ್ತಾ ಕಾಣಿಸುತ್ತೆ. ಈ ಹಾವನ್ನು ಆಸ್ಟ್ರೇಲಿಯಾ ಅಡವಿಯಲ್ಲಿ ಹಿಡಿದಿದ್ದಾರೆ. ಫ್ರೆಂಡ್ಸ್, ಈ ಹಾವುಗಳು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ತುಂಬಾ ಅಪರೂಪವಾಗಿ ಕಾಣಿಸಿಕೊಳ್ಳುತ್ತೆ. ಇನ್ನೊಂದು ವಿಷಯ ಏನಂದ್ರೆ, ಈ ಹಾವು ಚರ್ಮ ಕೂಡ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸುತ್ತೆ. ಇವುಗಳ ಸಂಖ್ಯೆ ಕಡಿಮೆ ಇರುವುದರಿಂದ ಮಾರ್ಕೆಟ್ ನಲ್ಲಿ ಇವುಗಳ ಬೆಲೆ ಕೂಡ ತುಂಬಾ ಜಾಸ್ತಿನೇ ಇದೆ. ನಂಬರ್ 5, ಟೂ ಹೆಡೆಡ್ ಸ್ನೇಕ್. ಸ್ನೇಹಿತರೆ, 2 ತಲೆ ಇರುವ ಈ ಹಾವು ಲಕ್ಷ ಸಂಖ್ಯೆಯಲ್ಲಿ ಒಂದು ಮಾತ್ರ ಇರುತ್ತೆ. ಈ ಹಾವಿನ ಬೆಲೆ ಕೂಡ ತುಂಬಾ ಜಾಸ್ತಿನೇ ಇರುತ್ತೆ. ಈ ಹಾವು ಪ್ರತಿ ಕೆಲಸ 2 ತಲೆಗಳಿಂದ ಮಾಡುತ್ತೆ. ಅಷ್ಟೇ ಅಲ್ಲ, ಇದಕ್ಕೆ ದಾಹವಾದರೆ 2 ತಲೆಯಿಂದ ನೀರನ್ನು ಕುಡಿಯುತ್ತೆ. ಹಾಗೆ ಆಹಾರ ಕೂಡ 2 ತಲೆಯಿಂದ ತಿನ್ನುತ್ತೆ. ಇದರ ಬೆಲೆ ಸುಮಾರು 35 ಲಕ್ಷ ವರೆಗೂ ಬೆಲೆ ಬಾಳುತ್ತೆ. ಈ ಹಾವನ್ನು ಎಕ್ಸ್ರೇ ತೆಗೆದು ನೋಡಿ ಪರೀಕ್ಷಿಸಿದಾಗ 2 ಹೃದಯಗಳಿವೆ ಅಂತ ಶಾಸ್ತ್ರವೇತ್ತರು ನಿರ್ಧರಿಸಿದ್ದಾರೆ. ಹಾಗೆ ಈ ಹಾವಿನ ವಿಶೇಷತೆ ಏನು ಅಂತಂದ್ರೆ, ಉಳಿದ ಹಾವುಗಳಿಗಿಂತ ಈ ಹಾವಿನ ಜೀವಾವಧಿ ಕಾಲ ತುಂಬಾ ಜಾಸ್ತಿನೇ ಇರುತ್ತೆ ಅಂತ ಶಾಸ್ತ್ರವೇತ್ತರು ನಿರ್ಧರಿಸಿದ್ದಾರೆ. ಸ್ನೇಹಿತರೆ, ನಾನು ಕೊಟ್ಟ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಮುಂದೆ ಬರುವ ವಿಸ್ಮಯಕರವಾದ ವಿಡಿಯೋಗಳನ್ನು ನೋಡುವುದಕ್ಕೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ವಾಟ್ಸ್ಆ್ಯಪ್ ಮತ್ತು ಫೇಸ್ಬುಕ್ ಮುಖಾಂತರ ಶೇರ್ ಅನ್ನ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಇನ್ನೊಂದು ವಿಸ್ಮಯ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಥ್ಯಾಂಕ್ ಯು ಸೋ ಮಚ್. ಬಾಯ್ ಬಾಯ್.